गुड मॉर्निंग एवरीवन। अच्छा छात्रों, आप सभी को शुभोदय, सुबह का प्रणाम। सब कभी आप सभी कैसे हैं? आपके ऑनलाइन क्लासेस कैसे चल रही बच्चों? अच्छे चल रहे ना? आप सभी ऑनलाइन क्लासेस गौर से ध्यान से सुनो और समझने की कोशिश करो। अच्छा बच्चों, पिछली कक्षा में हम बहुत से मौसी यहाँ तक गद्य पाठ पोसी तक हम नोट्स लिख चुके थे, नोट्स तैयार किए थे और अब हम आगे चिरापुंजी से आया हूँ। इस गद्य पाठ का नोट्स तैयार करेंगे, नोट्स के बारे में अधिक मालूमात प्राप्त करेंगे। आप सभी अपनी अपनी पाठ्य पुस्तक खोलिए बच्चों। हाँ, पुस्तक नंबर 41 है ना, 40-41 पेज नंबर। ओपन योर टेक्स्ट बुक। हाँ, अब देखो बच्चों, यहाँ पर नोट्स तैयार की हूँ। आप सभी ध्यान से देखकर लिख लो। फर्स्ट, चिरापुंजी से आया हूँ, इस पाठ का नाम लिख लो। बाद इसके बाद कवि परिचय लिख लो। कवि परिचय में आप सभी नाइन्थ स्टैंडर्ड के बच्चे होने के बजाय इसलिए मैं आप सभी को पॉइंट टू पॉइंट नहीं दिखा रही। आप बड़े बच्चे हैं, एसएसएलसी का एग्जाम लेने वाले हो अलवा। लेखक परिचय दिएला अलिंदा। हाँ, इम्पोर्टेंट्स बरकोले। लेखक के नाम लिखो, जन्मदिनक लिखो, उनके कृतियों के नाम लिखो और उनके पुरस्कार लिखिए, सही ना। और एलितंग कौरो और कालावधि बरीदी, लेखक परिचय। इसके बाद शब्दार्थ लिखिए। शब्दार्थ में आप सभी को मालूम है, ऐसे शब्द क्या अर्थ मत लिखना, कठिन शब्द इसमें ढूंढ कर लिखो। इसमें मैं क्यों आपको सभी में लिखाती थी, आपको थोड़ी क्षमता करने की मैं बोल रही हूँ। क्षमता करो आप सभी अपने टेक्स्ट बुक खोल के, पाठ्य पुस्तक खोल के देखिए। कठिन शब्द आपको नहीं मालूम है ना, वो सिर्फ कठिन शब्द के आप लिखिए शब्दार्थ, ओके ना। एस अदाद मेले वन मार्क क्वेश्चन भी बनी, एक वाक्य में उत्तर लिखिए। किस राज्य को बादलों का घर कहते हैं? हाँ, मेघालय को बादलों का घर कहते हैं अलवा। मेघा अंदर बादल, आलय अंदर मने, मेघालय बादलों का घर अंत हेड़े नेम ऑफ द प्लेस अले तिलकबोद ना अलवा। आ प्लेस ना नेम अले तिलकबोद। मेघा अंदर बादल, आलय अंदर घर, बादलों का घर अलवा। किस राज्य को बादलों का घर कहते हैं? मेघालय को बादलों का घर कहते हैं, सही ना। हाँ, जीप में लेखक के साथ और कौन बैठे थे? जीप में लेखक के साथ कौन कौन? राज्य के एक अधिकारी श्री संगमा और उनके दो दोस्त बैठे थे, यानी बैठे हैं बरकोले, ये तो पास्ट टेंस आग बढ़ते, बैठे है। हाँ अलवा, बैठे है। हाँ सही ना। थर्ड वन बरकोले, मेघालय के तीन पर्वतीय अंचलों का नाम बताइए। मेघालय के तीन अंचलों का नाम लिखिए, यानी बताइए। वाह, हाँ खड़ी। मेघालय के तीन पर्वतीय आंचलों आंचले ये हैं कि फर्स्ट खासी, सेकंड वन पहला खासी, दूसरा जयंतिया और तीसरा गारो। वाह, तीसरा गारो, जयंतिया और तीसरा आंचल गारो है। इन तीन अंचलों
पर्वतीय आंचल है, मेघालय के तीन पर्वतीय आंचल है अल्वा। हाँ नोड़ी, फोर्थ वन यानी चौथा, मेघालय में हर कहीं कौन सी पारिवारिक व्यवस्था है। मेघालय में हर कहीं कौन सी पारिवारिक व्यवस्था है, कौन सी है? मेघालय में मातृसत्तात्मक पारिवारिक व्यवस्था है। यावदो मातृ प्रधान कुटुंब अल्ली मेघालय दली, नम्म भारत दली पितृ प्रधान कुटुंब आदरे अल्ली मेघालय दली मातृ प्रधानवाद कुटुंब, नम्म कर्नाटक दली पितृ प्रधान कुटुंब अल्वा। अदे तर अल्ली बदलागि मातृ प्रधान कुटुंब अंद्रे अल्ली तायिगे हेच्चु प्रामुख्यते कोड्तारे, हेच्चु मान्यते कोड्तारे अल्ली। मेघालय में मातृ सत्तात्मक पारिवारिक व्यवस्था है अल्वा। फिफ्थ ने दो ने पांचवा देखो, पांचवा, नहोशंगतियन प्रपात किस नाम से लोकप्रिय है। नहोशंगतियन प्रताप प्रपात किस नाम से प्रसिद्ध है यानी लोकप्रिय है। मॉम्सनार्थ नाम में नाम से लोकप्रिय है। यावदो मॉम्समार्ट नाम से लोकप्रिय है। अदक्के इन्नोंदु हेसरु इदे मॉम्समार्ट अंत हेळि, आ हेसरिंद अदु प्रसिद्धवागिदे। गारो समूह किस जाति का अंग माने जाते हैं। गारो अंत पर्वत आंचल इदेयल्ल मूरनेदु, अदु गारो समूहको किस जाति का अंग माना जाता है, याव जातिय अंग अंत हेळ्तारे। गारो समूह गारो समूह बोडी जाति का अंग है। गारो समूह बीडो जाति का अंग है अल्वा। हाँ आरने दो अष्टे आरने दायतला, सेकंड में नोड़ी, दो तीन वाक्यों में उत्तर लिखिए। बिजली उत्पादन के बारे में संगमा ने क्या कहा है। बिजली उत्पादन अंद्रे करंट ना उत्पादन ಅಲ್ಲಿ संगमा ನರು ಏನು ಹೇಳಿದ್ದಾರೆ। बिजली अंद्रे करंट ವಿದ್ಯುಚ್ಛಕ್ತಿ। संगमा कहते हैं कि मेघालय में खपत से ज्यादा पन बिजली का उत्पादन होता है। ये अतिरिक्त बिजली अन्य राज्यों को बेचते हैं। हाँ इले मलिंदा जास्ती मल मेघालय अदे हेच्चु विद्युच्छक्ति उत्पादन आगते, अद्रिंद ऊर सप्ले आगते, राज्य अब माराट मे बेचते हैं। सब अन्य राज्यों को बिजली बेचते हैं, एला राज्य बेरे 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 अन्य राज्य बिजली सप्ले मारतारे ಅಂದ್ರೆ ವಿದ್ಯುಚ್ಛಕ್ತಿ ಸಪ್ಲೈ ಆಗುತ್ತೆ, ಸರಿನಾ? ಹಾ, ಸೆಕೆಂಡ್ ವನ್ ಕ್ವೆಶ್ಚನ್, ಮಾಹಿತಿ ಬಜಾರ್ಗೆ ಬಾರೆ ಮೇ ತೀನ್ ವಾಕ್ಯ ಲಿಖಿಯೇ। ಮಾಹಿತಿ ಬಜಾರ್ ಅಂತಾನೇ ಹೆಸರಿದೆ, ಮಾಹಿತಿ ಅಂದ್ರೆ ಹೆಣ್ಮಕ್ಳು ಕೂರುವಂತಹ ಬಜಾರ್ ಅಂತ ಹೇಳಿ ಮಾರ್ಕೆಟ್, ಮಾಹಿ ಅಂದ್ರೆ ಹೆಣ್ಮಕ್ಳು ಅಂತ, ಮಾಹಿ ಅಂದ್ರೆ ಹೆಣ್ಮಕ್ಳು, ಮಾಹಿತಿ ಬಜಾರ್ ಅಂದ್ರೆ ಹೆಣ್ಮಕ್ಳುಗಳ ಸಂತೆ, ಹೆಣ್ಣುಗಳ ಸಂತೆ, ಹೆಣ್ಣು ಮಕ್ಕಳ ಸಂತೆ ಅಂದ್ರೆ ಹೆಣ್ಣುಮಕ್ಕಳಿಗೆ ಮಾರಾಟ ಮಾಡುವಂತ ಅಲ್ಲ, ಪ್ರತಿಯೊಂದು ಪದಾರ್ಥ ಪ್ರತಿಯೊಂದು ಅಂಗಡಿಯಲ್ಲೂ ಕೂಡ ಹೆಣ್ಮಕ್ಳು ಕೂತ್ಕೊಂಡು ವ್ಯಾಪಾರ ಮಾಡ್ತೀರ ಅಂತ ಹೇಳಿ ಅರ್ಥ। ಮಾಹಿತಿ ಬಜಾರ್ ಕೆ ಬಾರೆ ಮೇ ತೀನ್ ವಾಕ್ಯ ಲಿಖಿ, ಮಾಹಿತಿ ಬಜಾರ್ ಅಂದ್ರೆ ಏನು? ಹಾ ಇಲ್ಲಿ ನೋಡಿ, ಸ್ತ್ರೀ ಕಿ ಯಹಾಂ ಪರ್ ಹರ್ ದುಕಾನ್ ಪರ್ ವ್ಯಾಪಾರ ಕರ್ತೆ ಹೈ। ಸ್ತ್ರೀ ಹಿ ಅಂದ್ರೆ ಕೇವಲ ಹೆಣ್ಮಕ್ಳು ಮಾತ್ರ ಎಲ್ಲಾ ಅಂಗಡಿಗಳಲ್ಲಿ ವ್ಯಾಪಾರ ಮಾಡ್ತಾರೆ ಅಂತ ಹೇಳಿ, ಎಲ್ಲಾ ಅಂಗಡಿಗಳಲ್ಲಿ ಹೆಣ್ಮಕ್ಳು ಅಷ್ಟೇ ಪ್ರತ್ಯೇಕವಾಗಿ ಹೆಣ್ಮಕ್ಳೇ ಕೂತ್ಕೊಂಡು ಎಲ್ಲಾ ಅಂಗಡಿಗಳಲ್ಲಿ ವ್ಯಾಪಾರ ಮಾಡ್ತಾರೆ। ಚಾಹೆ ಫಲ್ ಸಬ್ಜಿಯೋ ಕಿ ದುಕಾನ್ ಹೋ ಯಾ ಚಾಯೆ ಕಿ, ಹಾ ಅಥವಾ ಇದು ಫ್ರೂಟಿನ ಅಂಗಡಿ ಆಗಲಿ ಅಥವಾ ತರಕಾರಿ ಅಂಗಡಿ ಆಗಲಿ
ಅಥವಾ ಹೋಟ್ಲ್ಗಳಾಗಲಿ, ಚಾಯ್ ಕಿ ದುಕಾನ್ ಹೋ ಅಂದ್ರೆ ಟೀಗಳ ಟೀ ಸ್ಟಾಲ್, ಎಲ್ಲಾ ಟೀ ಸ್ಟಾಲ್ಗಳಲ್ಲಿ ಎಲ್ಲಾ ಅಂಗಡಿಗಳಲ್ಲಿ ಹೆಣ್ಣು ಮಕ್ಕಳು ಕೂತ್ಕೊಂಡು ವ್ಯಾಪಾರ ಮಾಡ್ತಾರೆ ಅಂತ ಹೇಳಿ. ಸರಿನಾ? ಹಾ, ಫಸ್ಟ್ ಪಾಯಿಂಟ್. ಸೆಕೆಂಡ್ ಮೇನ್ ಸೆಕೆಂಡ್ ಪಾಯಿಂಟ್ ನೋಡಿ, ಯಹಾ ಕೋಯಿ ವರ್ಗ ಭೇದ್ ನಹಿ, ಕೋಯಿ ವರ್ಗ ಮೇ ಭೇದ್ ನಹಿ, ಇಲ್ಲಿ ಯಾವ ವರ್ಗದಲ್ಲೂ ಭೇದ ಇಲ್ಲ. ಇವರು ಮೇಲ್ಜಾತಿಯವರು ವ್ಯಾಪಾರ ಮಾಡಬೇಕು, ಕೆಳಜಾತಿಯವರು ವ್ಯಾಪಾರ ಮಾಡಬೇಕು, ಮೇಲ್ಜಾತಿಯವರು ಕೂತ್ಕೊಂಡು ತಿನ್ಬೇಕು ಅಂತ ಇಲ್ಲ, ಶ್ರೀಮಂತರು ಇಲ್ಲಿ ಕೂತ್ಕೊಂಡು ತಿನ್ಬೇಕು, ಬಡವರು ವ್ಯಾಪಾರ ಮಾಡಬೇಕು ಅಂತ ಇಲ್ಲ, ಜಾತಿ ಭೇದ ಏನೂ ಇಲ್ಲ, ಬಡವರು ಶ್ರೀಮಂತರು ಅಂತ ಏನೂ ಇಲ್ಲ, ಎಲ್ಲರೂ ಇಲ್ಲಿ ಜಾತಿ ಭೇದ ಕೋಯಿ ಯಹಾ ಕೋಯಿ ವರ್ಗ ನಹಿ, ಯಹಾ ಯಾವ ವರ್ಗದ ಜನ, ನಾವು ಮೇಲ್ವರ್ಗರು ನಾವು ಕೆಳಗ ವರ್ಗದರು ಅಂತ ಹೇಳಿ ಭೇದ ಭಾವ ಇಲ್ಲ. ಎಲ್ಲ ವರ್ಗದ ಜನ ಕೂಡ ಇಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾರೆ. ಹಾ, ಥರ್ಡ್ ಪಾಯಿಂಟ್ ನೋಡಿ, ಅಮೀರ್ ಯಾ ಗರೀಬ್ ಹೋ ದೋನೋ ವರ್ಗೋನ್ ಕೆ ಸ್ತ್ರೀ ಯಹಾ ವ್ಯಾಪಾರ ಕರ್ತೇ ಹೇ. ಹಾ, ಇಲ್ಲಿ ನೋಡಿ, ನಾವು ಶ್ರೀಮಂತರು ಮನೆಯವರು, ನಾವು ಒಳಗೆ ಇದ್ದು ನಾವು ಸುಮ್ಮನೆ ಚೆನ್ನಾಗಿ ತಿಂದುಕೊಬ್ಬೇಕು, ಅವರು ಬಡವರು ಇದ್ದಾರೆ, ಅವರು ವ್ಯಾಪಾರ ಮಾಡಲಿ, ಅವ್ರು ದುಡಿಲಿ ಅಂತ ಹೇಳಿ ತಾರತಮ್ಯ ಇಲ್ಲ, ಭೇದ ಭಾವ ಇಲ್ಲ. ಇಲ್ಲಿ ಎಲ್ಲರೂ ಒಂದೇ, ಇಲ್ಲಿ ಎಲ್ಲಿ ಮೇಘಾಲಯದಲ್ಲಿ ಎಲ್ಲರೂ ಒಂದೇ, ಶ್ರೀಮಂತರು ಮಹಿಳೆಯರು ಕೂಡ ಬಡವರು ಮಹಿಳೆಯರು ಕೂಡ ಇಬ್ಬರು ಸೇರಿ ಎಲ್ಲ ವರ್ಗದವರು ಸ್ತ್ರೀಯರು ಇಲ್ಲಿ ಅಂಗಡಿಗಳಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ. ಅದಕ್ಕೆ ಭೇದ ಭಾವ ಏನು ಇಲ್ಲ. ಇಲ್ಲಿನ ಸ್ಪೆಷಾಲಿಟಿಯಲ್ಲಿ ಇದರ ಪ್ರಸಿದ್ಧತೆಯಲ್ಲಿ ಎಲ್ಲರೂ ಒಂದೇ ರೀತಿಯಿಂದ ಬಾಳೆ ಮಾಡ್ತಿದ್ದಾರಲ್ಲಿ. ಹಾ, ಚಿರಾಪೂಂಜಿ ಕಿ ವಿಶೇಷತ ಕ್ಯಾ ಹೈ, ಚಿರಾಪೂಂಜಿಯ ಸ್ಪೆಷಾಲಿಟಿ ಏನಿದೆ, ಚಿರಾಪೂಂಜಿಯಲ್ಲಿ ಏನು ವಿಶೇಷತೆ ಇದೆ. ಚಿರಾಪೂಂಜಿ ಸಮುದ್ರಕ್ಕೆ ಸತಾಸೆ, ಸಮುದ್ರಕ್ಕೆ ಸತಾಸೆ, ಚಿರಾಪುಂಜಿ ಸಮುದ್ರಕ್ಕೆ ಸತಾಸೆ, ತಕ್ರೀಬನ್ ತೇರಾ ಸೌ ಮೀಟರ್ ಊಪರ್ ಹೈ. ಕೊಟೋಪ್ ತೇರಾ ಸೌ ಮೀಟರ್ ಊಪರ್ ಯಹಾ ಪ ತೇರಾ ಸೌ ಮೀಟರ್ ಅಂದ್ರೆ 1300 ಮೀಟರ್ ಎತ್ತರದಲ್ಲಿದೆ ಚಿರಾಪುಂಜಿ. ಸಮುದ್ರದ ಮೇಲೆ, ಸಮುದ್ರ ಇದೆಯಲ್ಲ ಅದರ ಮೇಲ್ಮೈಯಲ್ಲಿ ಚಿರಾಪುಂಜಿ ಇದೆ. 1300 ಮೀಟರ್ ಮೇಲೆ ಇರುವ ಈ ಪ್ರದೇಶದಲ್ಲಿ ಯಹಾಂ ಪ ವಿಶ್ವಮೇ ಸಬ್ಸೆ ಅಧಿಕ ವರ್ಷ ಹೋತಿ ಹೇ. ಸಮುದ್ರಕ್ಕೆ ಯಹಾಂ ಪ ವಿಶ್ವಮೇ ಅಂದ್ರೆ ಪ್ರಪಂಚದಲ್ಲೇ ಅತಿಯಾದ ಹೆಚ್ಚಾಗಿ ಮಳೆ ಬೀಳುವ ಪ್ರದೇಶ ಅಂದ್ರೆ ಚಿರಾಪುಂಜಿ. ಪ್ರಪಂಚದಲ್ಲೇ, ವಿಶ್ವದಲ್ಲೇ, ಜಗತ್ ಮೇ ಹಿ ಸಂಸಾರ ಮೇ ಕೋಯಿ ಭಿ ಐಸಾ ಸ್ಥಾನ ನಹಿ ಹೇ ಜಹಾಂ ಪರ್ ಇತ್ನಾ ಬಾರಿಶ್ ಇತ್ನಾ ವರ್ಷ ಹೋತಾ ಹೈ. ಏಕೈಕ ಸ್ಥಳ ಹೈ ಚಿರಾಪುಂಜಿ, ಯಹಾಂ ಪರ್ ಬಹುತ್ ಅಧಿಕ ಬಹುತ್ ಅಧಿಕ ವರ್ಷ ಹೋತಾ ಹೈ, ಸಾಲ್ ಕೆ 12 ಮಹಿನೋ ಭಿ ಯಹಾಂ ಪರ್ ವರ್ಷ ಅಂದ್ರೆ ಮಳೆ ಬೀಳ್ತಾನೆ ಇರುತ್ತೆ, ಸ್ವಲ್ಪ ಹೊತ್ತು ಮಳೆ, ಸ್ವಲ್ಪ ಹೊತ್ತು ಬಿಸಿಲು, ಸ್ವಲ್ಪ ಹೊತ್ತು ಗಾಳಿ, ಆದ್ರೆ ಪ್ರತಿದಿನನು ಮಳೆ ಬಿದ್ದೇ ಬಿಡುತ್ತೆ. ತುಂಬಾ ಅಧಿಕವಾಗಿ ಮಳೆ ಬರುವ ಪ್ರದೇಶವಾಗಿದೆ ಚಿರಾಪುಂಜಿ ಅಲ್ವಾ. ಹಾ, ಇಲ್ಲಿ ನೋಡಿ, ಮಾಂಸ್ಮಾಯಿ ಗಾಂವ್ ಕಿ ಗುಫಾಯೆ ಕೈಸಿ ಹೇ. ಮಾಂಸ್ಮಾಯಿ ಗಾಂವ್ ಅಂತ ಹೇಳಿ ನೇಮ್ ಆಫ್ ದ ಪ್ಲೇಸ್, ಅದರ ಗುಫಾಯೆ ಅಂತ ಹೇಳಿದ್ರೆ, ಗುಫಾಯೆ ಅಂತ ಹೇಳಿದ್ರೆ ಇದು ಮಾಂಸ್ಮಾಯಿ ಗಾಂವ್ ಕೆ ಗುಫಾಯೆ ಕೈ, ಸುರಂಗ ಮಾರ್ಗ ಇದಾವಲ್ಲ ಸುರಂಗ ಮಾರ್ಗ, ಅದು ಗವಿ ಅಂತ ಹೇಳ್ತಾರಲ್ಲ ಗುಹೆ, ಆ ತರ ಸುರಂಗ ಮಾರ್ಗದಲ್ಲಿ ಗುಹೆಗಳಿವೆ ಇದ್ದಾವಲ್ಲ, ಅದು ಮಾಂಸಮಾಯಿ ಗಾಂವ್ಕೆ ಗುಹೆ ಇದು ಸುರಂಗ ಮಾರ್ಗ ಗುಫಾಯೆ ಕೈಸಿಹಿ. ಅದು ಯಹಾಂಕಿ ಗುಫಾಯೆ, ಯಹಾಂಕಿ ಅಂದ್ರೆ ಮಾಂಸಮಾಯಿ ಗಾಂವ್ಕೆ ಗುಫಾಯೆ ಇತ್ನಿ ಅಂಧೇರಿ ಹೈ ಕಿ ಮಶಾಲ್ ಯಾ ಟಾರ್ಚ್ ಜಲಾಯೆ ಬಿನಾ ಉಸ್ಮೆ ಉನ್ಮೆ ಪ್ರವೇಶ್ ನಹಿ ಕಟ್ ಸಕ್ತಿ. ಅಂದ್ರೆ ಇಲ್ಲಿಂದ ಸುರಂಗ ಮಾರ್ಗ ಹೇಗಿದೆ ಅಂದ್ರೆ, ತುಂಬಾ ಕತ್ತಲವಾಗಿರುವ ಅಥವಾ ತುಂಬಾ ಕತ್ತಲವಾಗಿರುವ ಪ್ರದೇಶ ಅದು, ಇದು ಸುರಂಗ ಮಾರ್ಗ. ಅದರಲ್ಲಿ ಮಶಾಲ್ ಅಂತ ಹೇಳಿದ್ರೆ ಪಂಚು ಅಂತ ಹೇಳ್ತಿರಲ್ಲ, ಒಂದು ಕಟ್ಟಿಗೆಗೆ ಸ್ವಲ್ಪ ದಪ್ಪ ದಾರ ಇರುತ್ತೆ, ಅದು ತಗೊಂಡು ಅದ್ರ ಸುತ್ತಿ ಮತ್ತೆ ಅದಕ್ಕೆ ಸ್ವಲ್ಪ ಎಣ್ಣೆನಾರ ಏನಾರು ಹಚ್ಚಿ ಅದಕ್ಕೆ ಬೆಂಕಿ ಹಚ್ಕೊಂಡು ದಪ್ಪದಾಗಿ ಇದು ಮೇಣ್ಬತ್ತಿ ತರ ದಪ್ಪ ಇರುತ್ತೆ. ಮಶಾಲ್ ಅಂತ ಹೇಳಿದ್ರೆ ಪಂಚು ಅಂತ, ಕನ್ನಡದಲ್ಲಿ ಪಂಚು ಅಂತ ಹೇಳ್ತಾರಲ್ಲ ಅದಕ್ಕೆ ಹಿಂದಿಯಲ್ಲಿ ಮಶಾಲ್ ಅಂತ ಹೇಳ್ತೇವೆ. ಮಶಾಲ್ ಮಶಾಲಿನ ಸಹಾಯದಿಂದ ಅಥವಾ ಟಾರ್ಚ್
ಅಂದ್ರೆ ಬ್ಯಾಟರಿ ಸಹಾಯದಿಂದ ನಾವು ಹೊರಗೆ ಹೋಗಬಹುದು. ಅದರ ಅದ್ರ ಅದು ಎರಡು ಇಲ್ಲ ಅಂತ ಹೇಳಿದ್ರೆ ನಾವು ಒಳಗಡೆ ಪ್ರವೇಶ ಮಾಡಲಿಕ್ಕೆ ಆಗಲ್ಲ. ಗುಫಾಯೇ ದೂರ ದೂರ ತಕ್ ಚಲಿ ಗಿ, ಅದು ಸುರಂಗ ಮಾರ್ಗಗಳು ತುಂಬಾ ದೂರ ದೂರವಾಗಿದ್ದೀವಿ. ಎಷ್ಟೋ ಕಿಲೋಮೀಟರ್ ದೂರದಲ್ಲಿ ಸುರಂಗ ಮಾರ್ಗ ಮಾಡಿದಾರೆ. ತುಂಬಾ ಉದ್ದನೆಯ ಸುರಂಗ ಮಾರ್ಗವಾಗಿದೆ. ತುಂಬಾ ದೂರ ದೂರ ಚಲಿ ಗಿ, ತುಂಬಾ ಉದ್ದವಾಗಿದ್ದಿರುವ ಸುರಂಗ ಮಾರ್ಗ. ಅಲ್ಲಿ ಪಂಚು ಅಥವಾ ಮಶಾಲ್ ಟಾರ್ಚ್ ಇಲ್ಲದೆ ಒಳಗೆ ಪ್ರವೇಶ ಮಾಡಲು ಆಗುವುದಿಲ್ಲ. ಅದೇ ಅದರ ಗುಫಾಯೇ ಆಗಿದೆ, ಸುರಂಗ ಮಾರ್ಗ ಆಗಿದೆ. ಸರಿನಾ? ಥರ್ಡ್ ಮೇನ್ ನೋಡ್ಕೊಡಿ. ದ್ವಿತೀಯ ಶಬ್ದ ಅಂಕೋ ಪಾಠ ಮೇಸೆ ಚುನ್ಕರ್ ಲಿಖಿಯೇ. ಉಮಂತೆ ಘುಮಂತೆ, ಉಮಂತೆ ಘುಮಂತೆ ಅಂದ್ರೆ ಉಮಂಡ್ ಘುಮಂಡ್ ತಿರ್ಗಾ ಮುರ್ಗ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು. ಉಂಚ ನೀಚ, ಉಂಚ ನೀಚ ರೀತಿ ರಿವಾಜ್. ಇದು ಜೋಡಿ ಪದಗಳು, ಇದು ಜೋಡಿ ಪದ. ಉಮಂತೆ ಘುಮಂತೆ, ಉಂಚ ನೀಚ ರೀತಿ ರಿವಾಜ್. ಕಲ್ಕಲ್ ಛಲ್ ಛಲ್ ಅಗಲ ಬಗಲ, ಅಗಲ್ ಬಗಲ್, ಅಗಲ್ ಬಗಲ್ ಉಪರ್ ನೀಚೆ. ಸರಿನಾ? ಉಂಚ ನೀಚ ಉಮಂತೆ ಉಮಂತೆ ಘುಮಂತೆ ಉಂಚ ನೀಚ ರೀತಿ ರಿವಾಜ್ ಕಲ್ಕಲ್ ಛಲ್ ಛಲ್ ಅಗಲ್ ಬಗಲ್ ಉಪರ್ ನೀಚೆ. ಸರಿನಾ? ದ್ವಿತೀಯ ಶಬ್ದಕ್ಕೋ ಪಾಟ್ ಮೇ ಚುನ್ಕರ್, ಇದು ಇದರಲ್ಲೇ ಪಾಠದಲ್ಲೇ ಆಡಿಸ್ಕೊಂಡು ಬರೆಯಲಾಗಿರುವಂತಹ ಪದಗಳು ಇಲ್ವಾ? ಹಾ, ಇಲ್ಲಿ ನೋಡಿ. ಫೋರ್ಥ್ ಮೇನ್ ಏನೇ ಚೌಥಾ ಮೇನ್ ದೇಖೋ. ರಿಕ್ತ ಸ್ಥಾನೋ ಕಿ ಪೂರ್ತಿ ಕೀಜಿಯೇ, ರಿಕ್ತ ಸ್ಥಾನೋ ಕಿ ಪೂರ್ತಿ ಕೀಜಿಯೇ. ಮೇಘಾಲಯ ಕಿ ರಾಜಧಾನಿ ಡ್ಯಾಶ್, ಮೇಘಾಲಯ ಕಿ ರಾಜಧಾನಿ ಡ್ಯಾಶ್ ಶಿಲಾಂಗ್. ಮೇಘಾಲಯ ಕಿ ರಾಜಧಾನಿ ಶಿಲಾಂಗ್ ಹೈ ಅಲ್ವಾ? ಹಾ. ದೂಸರಾ, ಚಿರಾ ಪೂಂಜಿ ಶಿಲಾಂಗ್ ಸೇ 52 ಕಿಲೋಮೀಟರ್ ಕಿ ಡ್ಯಾಶ್ ಕಿಲೋಮೀಟರ್ ಕಿ ದೂರಿ ಪರ ಹೈ. ಮೇಘಾಲಯ ಮೇಘಾಲಯ ಮೇ ಸಾರಿ ಚಿರಾ ಪೂಂಜಿ ಶಿಲಾಂಗ್ ಸೇ 52 ಅಥವಾ 53 ಕಿಲೋಮೀಟರ್ ದೂರದಲ್ಲಿರುವಂತಹ ಚಿರಾಪುಂಜಿ ಶಿಲಾಂಗ್ ಸೆ 53 ಕಿಲೋಮೀಟರ್ ದೂರಿ ಪರ ಹೈ. ತಿರ್ಪನ್ ಅಂದ್ರೆ 53 ಕಿಲೋಮೀಟರ್. ಎಲ್ಲಿಂದ? ಶಿಲಾಂಗ್ ಸೆ, ಶಿಲಾಂಗಿನ 53 ಕಿಲೋಮೀಟರ್ ದೂರದಲ್ಲಿ ಚಿರಾಪುಂಜಿ ನಗರವಿದೆ ಅಲ್ವಾ? ಹಾ, ನೋಡಿ. ಥರ್ಡ್ ವನ್, ಮೇಘಾಲಯ ಮೇ ಹರ್ ಕಹಿ, ಮೇಘಾಲಯ ಮೇ ಹರ್ ಕಹಿ ಪಾಕಿರಿ ಪಾಂಕಿರಿ ವ್ಯವಸ್ಥಾ ಸತ್ತಾತ್ಮಕ್ ಹೈ ಅಲ್ವಾ? ಪಾರಿವಾರಿಕ ವ್ಯವಸ್ಥಾ ನೋಡಿ, ಮೇಘಾಲಯ ಮೇ ಹರ್ ಕಹಿ ಪಾರಿವಾರಿಕ ವ್ಯವಸ್ಥಾ ಡ್ಯಾಶ್ ಹೈ. ಯಾವುದು? ಮಾತೃ ಸತ್ತಾತ್ಮಕ್, ಮಾತೃ ಸತ್ತಾತ್ಮಕ್, ಮಾತೃ ಪ್ರಧಾನವಾದ ಕುಟುಂಬ ಎಲ್ಲಿ? ಮೇಘಾಲಯ ಮೇ ಅಲ್ವಾ? ಮೇಘಾಲಯ ಮೇ ಹರ್ ಕಹಿ ಪಾರಿವಾರಿಕ ವ್ಯವಸ್ಥಾ ಡ್ಯಾಶ್ ಹೈ. ಯಾವುದು? ಮಾತೃ ಸತ್ತಾತ್ಮಕ್, ಮಾತೃ ಸತ್ತಾತ್ಮಕ್ ಹೈ. ಅಚ್ಛಾ, ಚೌಥಾ ದೇಖೋ. ಚಿರಾಪುಂಜಿ ಸಮುದ್ರ ಸತಾಸೆ ಕೋಯಿ ಡ್ಯಾಶ್ ಮೀಟರ್ ಉಪರ್ ಹೈ, ಡ್ಯಾಶ್ ಮೀಟರ್ ಉಪರ್ ಹೈ. ಚಿರಾಪುಂಜಿ ಸಮುದ್ರ ಸತಾಸೆ ಕೋಯಿ, ಸಮುದ್ರ ಸತಾಸೆ ಕೋಯಿ ಭಿ ಖರೀಬ್, ಇದು ಖರೀಬ್, ಖರೀಬ್ ಅಂದ್ರು ಅಂದೇ ಕೋಯಿ ಅಂದ್ರು. ಖರೀಬ್ ಅಂದ್ರೆ ಮೋಸ್ಟ್ಲಿ ಅಂತ, ತಕ್ರೀಬನ್ ಮೋಸ್ಟ್ಲಿ ಖರೀಬ್. ಹಾ, 1300 ಅಂದ್ರೆ 1300 13 ಅಂತ ಹೇಳಿ ಕರೀತಾರೆ, 1300 ಅಂತಾನು ಕರೀತಾರೆ. 1300 ಅಂದ್ರೆ 1300 ಅಂತ. 1300 ಮೀಟರ್ ಊಪರ್ ಹೈ ಶಿರಾಪುಂಜಿ ಸಮುದ್ರ ಸತಾಸಿ ಕೋಯಿ 13 ಡ್ಯಾಶ್ ಮೀಟರ್ ದೂರ ಊಪರ್ ಹೈ ಅಂದ್ರೆ 1300 ಮೀಟರ್ ಊಪರ್ ಹೈ. ಹಾ, ಪಾಂಚವಾ, ಖಾಸಿಯೋ ಕಿ ಸಮಾಜ ಮೇ ಡ್ಯಾಶ್ ಕಿ ದೃಷ್ಟಿ ದೇಖಾ ಜಾತಾ ಹೈ. ಖಾಸಿಯೋ ಅಂತ ಹೇಳಿದ್ರೆ ಜನಾಂಗ, ಖಾಸಿಯೋ ಕಿ ಸಮಾಜ ಮೇ ಸಮ್ಮಾನ್ ಕಿ ದೃಷ್ಟಿ ಸೇ, ಸಮ್ಮಾನ್ ಕಿ ದೃಷ್ಟಿ ಸೇ ಯಾರಿಗೆ? ಸ್ತ್ರೀಯರಿಗೆ. ಹಾ, ಸಮ್ಮಾನ್ ಕಿ ದೃಷ್ಟಿ ಸೇ ದೇಖಾ ಜಾತಾ ಹೈ ಖಾಸಿಯೋ ಕಿ ಸಮಾಜ ಮೇ. ಸರಿನಾ? ಇವೆಲ್ಲ ಡ್ಯಾಶಸ್ಗಳು, ಇವೆಲ್ಲ ಡ್ಯಾಶಸ್ಸು.
फिफ्थ नेम जोड़ लगाए, जोड़ लगाए मैच द फॉलोइंग। हाँ नोड़ी फिफ्थ में ना जोड़ लगाए, चिरापूंजी की सड़कें, चिरापूंजी की सड़कें, हाँ जयंतियां पहाड़ों का, हाँ उत्सव है, चिरापूंजी की सड़कें जयंतियों पहाड़ों का उत्सव है करीना। तमाम दुकानों पर स्त्री सौदा बेचती है, स्त्री सौदा बेचती है, सौदा अंद्रे पदार्थ गळु अंत हेळि, सौदा अंद्रे पदार्थ, सौदा अंद्रे भवन अंत हेळि तिळ्कोबेडि, आ सौदा अल्ल ई सौदा हिंदी सौदा इदु, स्त्री सौदा बेचती है, सौदा अंद्रे एल्ल पदार्थ गळु माराट माड्तारे स्त्रीयरु अंत हेळि अल्वा। थर्ड वन चिरापुंजी में साल भर वर्ष होती रहती है, चिरापुंजी में साल भर ವರ್ಷ ಇಡೀ ವರ್ಷವೆಲ್ಲ ಮಳೆ ಬರ್ತಾ ಇರುತ್ತೆ ಚಿರಾಪುಂಜಿಯಲ್ಲಿ ಅಲ್ವಾ. ಹಾ ನಂಗ ಕ್ರೇಮ್ ಖಾಸಿ ಲೋಗೋ ಕಾ ಪ್ರಮುಖ ನೃತ್ಯ ಹೈ, ಯಾವುದು ಯಾವುದು ನಂಗ ಕ್ರೇಮ್, ನಂಗ ಕ್ರೇಮ್ ಏನೇ ನೇಂಗ ಕ್ರೇಮ್, ನೇಂಗ ಕ್ರೇಮ್ ಖಾಸಿ ಚಿರಂಗದ ಪ್ರಮುಖವಾದ ನೃತ್ಯವಾಗಿದೆ, ಖಾಸಿ ಜನಾಂಗದ ನೃತ್ಯವಾಗಿದೆ ನೇಂಗ ಕ್ರೇಮ್ ಅಂತ ಹೇಳಿ. ನಮ್ದು ಹೆಂಗೆ ಭರತನಾಟ್ಯ ಇದೆಯಲ್ಲ ನಮ್ಮ ಭಾರತದ ಪ್ರಸಿದ್ಧವಾದ ಡ್ಯಾನ್ಸ್ ಭರತನಾಟ್ಯ, ಆ ಥರ ಇದು ನೇಂಗ ಕ್ರೇಮ್ ಅಂತ ಖಾಸಿ ಲೋಗೋಂಕ ಪ್ರಮುಖ ನೃತ್ಯ ಹೈ ಅಲ್ವಾ. ಹಾಂ ಬೆಹಡನ್ ಕಲಾಂ, ಬೆಹಡನ್ ಕಲಾಂ ಇದೇನು कोहरे से घेरा हुआ है, कोहरे से घेरा हुआ है, हेळि कोहरे से घेरा हुआ है, कुहारे से घेरी, कुहारे से घेरी हुआ है, इदोंदु इदोंदु प्रदेश कुहारे से घेरी हुई है अंत हेळिद्रे इदु यादरिंद सुत्तरिदिदे, यादरिंद कुहारे से घेरी हुई है, ಘೇರಿ ಹುವಿ ಅಂದ್ರೆ ಸುತ್ತ ಸುತ್ತುವರಿದೆ ಅಂತ ಹೇಳಿ, ಸುತ್ತುವರಿದಿದೆ ಕುಹಾರೆಸೆ ಸುತ್ತುವರಿದಿದೆ, ದುಂದ ಆಂಚಲ್ ಅಂತ ಹೇಳಿ, ಆಂಚಲ್ ಪ್ರಾಂತ್, ಆಂಚಲ್ ಅಂದ್ರೆ, ಆಂಚಲ್ ಅಂದ್ರೆ ಪರ್ವತ, ಪರ್ವತ ಶ್ರೇಣಿಗಳಿಂದ ಸುತ್ತುವರಿದಿದೆ, ಯಾವುದು ಗುಹಾರೆ, ಗುಹಾರೆ ಅಂತ ಹೇಳಿದ್ರೆ ಆಂಚಲೊಂಸೆ ಘೇರಿ ಹುಯಿ ಹೈ, ಭಡನ್ ಕಲಾಂ, ಭಡನ್ ಕಲಾಂ ಅಂತ ಹೇಳಿ ಅದು ಕುಹರಸೆ ಘೇರಿ ಹುಯಿ ಸುತ್ತುವರಿದಿದೆ, ಪರ್ವತ ಪರ್ವತ ಪ್ರದೇಶಗಳಿಂದ ಸುತ್ತುವರಿದಿರುವಂತಹ ಪ್ರದೇಶವಾದು ಸರಿನಾ. ಹಾ ಇಲ್ಲಿ ನೋಡಿ ಸಿಕ್ಸ್ತ್ ಮೇನ್, ನೋಡಿ ಸಿಕ್ಸ್ತ್ ಮೇನ್ ವಿಲೋಮ ಶಬ್ದ, ಸಿಕ್ಸ್ತ್ ಮೇನ್ ವಿಲೋಮ ಶಬ್ದ, ರೋಕ್ ಟಾಕ್ ಇದೆಲ್ಲ ವಿಲೋಮ ಶಬ್ದಗಳಿಗೆ ಬೇ ಅಂತ ಹೇಳಿ ಹಚ್ಚಬೇಕು, ಬೇ ಅನ್ನ ಸೇರಿಸಿ, ಬೇ ಅಂದ್ರೆ ಅಪೋಸಿಟ್ ಅದು ಬೇ, ರೋಕ್ ಟಾಕ್ ಅಂದ್ರೆ ಅಡೆತಡೆ, ಬೇ ರೋಕ್ ಟಾಕ್ ಅಡೆತಡೆ ಇಲ್ಲದ, ಇಜ್ಜತ್ ಮರ್ಯಾದೆ, ಬೇ ಇಜ್ಜತ್ ಮರ್ಯಾದೆ ಇಲ್ಲದ ಅವಮಾನ, ಮಾನ ಇಜ್ಜತ್ ಅಂದ್ರೆ ಮಾನ, ಬೇ ಇಜ್ಜತ್ ಅವಮಾನ, ರಹಂ ಕರುಣೆ, ಬೇರಹಂ ಕರುಣೆ ಇಲ್ಲದವ, ಇಮಾನ್ ಧರ್ಮ, ಬೇಇಮಾನ್ ಧರ್ಮ ಇಲ್ಲದವ ಅಧರ್ಮ, ಕಸೂರ್ ಕಸೂರ್ ಅಂದ್ರೆ ತಪ್ಪು, ಬೇಕಸೂರ್ ಏನು ತಪ್ಪಿಲ್ಲ ತಪ್ಪಿಲ್ಲದವ, ವಫಾ ವಫಾ ಅಂದ್ರೆ ಋಣಿ ಅಲ್ಲ, ವಫಾ ಅಂದ್ರೆ ಪ್ರಾಮಾಣಿಕ, ವಫಾ ಅಂದ್ರೆ ಪ್ರಾಮಾಣಿಕ, ಬೇವಫಾ ಅಪ್ರಾಮಾಣಿಕ, ವಫಾ ಅಂದ್ರೆ ಪ್ರಾಮಾಣಿಕ, ಬೇವಫಾ ಅಂದ್ರೆ ಅಪ್ರಾಮಾಣಿಕ, ಶಕ್ ಬೇಶಕ್ ಡೌಟ್ ಅಂದ್ರೆ, ಶಕ್ ಅಂತ ಹೇಳಿದ್ರೆ ಡೌಟ್ ಸಂದೇಹ ಅಂತ ಹೇಳಿ, ಶಕ್ ಅಂದ್ರೆ ಸಂದೇಹ, ಬೇಶಕ್ ನಿಸ್ಸಂದೇಹ, ನಿನ್ ಮೇಲೆ ಏನು ಸಂಶಯ ಇಲ್ಲ, ಸಂಶಯ ಅಥವಾ ಸಂದೇಹ ಶಕ್ ಅಂತ ಹೇಳಿದ್ರೆ, ಬೇಶಕ್ ನಿನ್ ಮೇಲೆ ಏನು ಸಂಶಯವಿಲ್ಲ ಸರಿನಾ.
ತಾಜ್ ಅಂದ್ರೆ ಕಿರೀಟ, ಬೇತಾಜ್ ಕಿರೀಟ ಇಲ್ಲದವ. ಸಹಾರಾ ಅಂದ್ರೆ, ಸಹಾರಾ ಅಂದ್ರೆ, ಸಹಾರಾ ಅಂದ್ರೆ ನಾನಿಲ್ಲಿಗೆ ಇದು ಸಹಾರಾ ಕೊಡ್ತಿದ್ದಲ್ಲ ಸಹಾರಾ. ಬೇಸಹಾರಾ ದಿಕ್, ಸಹಾರಾ ಅಂದ್ರೆ ದಿಕ್ಕಿದ್ದವರು, ಬೇಸಹಾರಾ ಅಂದ್ರೆ ದಿಕ್ಕಿಲ್ದವರು. ಸಹಾರಾ ಅಂದ್ರೆ ದಿಕ್ಕು, ಯಾರು ದಿಕ್ಕಿಲ್ಲ ಅಂತ ಹೇಳ್ತಾರಲ್ಲ ಅದು ಬೇಸಹಾರಾ. ದಿಕ್ಕು ಎಲ್ಲರೂ ಇರುವಂತಹವರು ಸಹಾರಾ, ಬೇಸಹಾರಾ. ಕಾಬು, ಕಾಬು ಅಂದ್ರೆ ಕಡಿವಾಣ ಹಾಕೋ ನಿನ್ ಮನಸ್ಸಿಗೆ, ಕಾಬುಪ್ಪಾ ಕಾಬು ರಕ್ ತೆರೆ ದಿಲ್ಕೋ, ನಿನ್ನ ಮನಸ್ಸಿಗೆ ಹತೋಟಿಯಲ್ಲಿ ಇಡು ಅಂತ ಹೇಳಿ. ಹತೋಟಿ ರೊಕ್ಕ ಟೋಕದ್ರು ಅದೇ, ರೊಕ್ಕ ಟೋಕದ್ರೆ ಅಡೆತಡೆ. ಕಾಬು ಅಂದ್ರೆ ಹತೋಟಿ, ಬೇಕಾಬು ಹತೋಟಿ ಇಲ್ಲದವ. ಸ್ವೇಚ್ಛೆಯಾಗಿ ಓಡಾಡ್ತಾರಲ್ಲ, ಸ್ವೇಚ್ಛೆಯಾಗಿ ಕಾರ್ಯ ಮಾಡ್ತಾರಲ್ಲ, ಸ್ವೇಚ್ಛೆಯಾಗಿ ನೋಡಿತಾರಲ್ಲ, ಅವರಿಗೆ ಬೇಕಾಬು ಅಂತ ಹೇಳಿ ಕರಿತೀವಿ. ಸ್ವೇಚ್ಛೆ ಮನಸ್ಸಿಗೆ ಬಂದಂಗೆ ಮಾಡೋದು, ಮನಸ್ಸಿಗೆ ಬಂದಂಗೆ ಆಡೋದು, ಮನಸ್ಸಿಗೆ ಬಂದಂಗೆ ಮಾತಾಡೋದು ಇರ್ತಾರಲ್ಲ ಸ್ವಾರ್ಥಿ ಜನಗಳು, ಅವರಿಗೆ ಬೇಕಾಬು. ಅವರ ಮನಸ್ಸಿಗೆ ಹತೋಟಿ ಇಲ್ಲ, ಅಡೆತಡೆ ಇಲ್ಲ, ಯಾವುದು ಹೆಂಗ್ಬೇಕು ಹಂಗೆ ಮಾತಾಡ್ತಾರಲ್ಲ ಅವರಿಗೆ ಬೇಕಾಬು ಅಂತ ಹೇಳಿ ಹೇಳ್ತೇವೆ. ಸ್ವೇಚ್ಛೆಯಿಂದ ವರ್ತಿಸುವವರಿಗೆ ಸರಿನಾ? ಎಸ್. ಹಾ, ಸೆವೆಂತ್ ಮೇ ನೋಡಿ. ಸೆವೆಂತ್ ಮೇ ನಾ ಅಬ್ ಆಪ್ಕೋ ಕಿಸಿ ಯಾತ್ರಾ ಪರ್ ಜಾನಾ ಹೈ ಸೋ ಸಮಜ್ ಕರ್ ಆಪ್ ಇನ್ ವಾಕ್ಯೋ ಕೋ ಏಕ್ ಕ್ರಮ್ ಮೇ ಲಿಖಿಯೆ. ಇಲ್ಲಿ ತಿರ್ಗಾ ಮುರ್ಗಾ ಇದೆ ಇಲ್ಲಿ ಪಾಯಿಂಟ್ಸ್. ನೀವು ಒಂದು ಯಾತ್ರೆ ಅಥವಾ ಒಂದು ಪ್ರಯಾಣಕ್ಕೆ ನೀವು ಒಂದು ಜರ್ನಿ ಮಾಡಲಿಕ್ಕೆ ಹೋಗಕ್ಕೆ ಸಿದ್ಧರಾಗಿರ್ತೀರ. ನೀವು ಎಲ್ಲೋ ಟಿವರಿಗೆ ಹೋಗಬೇಕು ಅಂತ ಹೇಳಿದೀವಿ, ಎಲ್ಲ ಪ್ರೋಗ್ರಾಮ್ ಎಲ್ಲ ನೀವು ಮನಸ್ಸಲ್ಲೇ ಅನ್ಕೊಂಡಿರ್ತೀರ ಹೋಗ್ಬೇಕಂತ. ಅದು ಏನೇನು ಪ್ರೋಗ್ರಾಮ್ ಹಾಕೋಬೇಕು ನೀವು, ಫಸ್ಟ್ ಏನ್ ಮಾಡ್ಬೇಕು ನೀವು, ಎಲ್ಲಾದ್ರೂ ನಾವು ಟಿವರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಫಸ್ಟ್ ನಾವು ಏನ್ ಮಾಡ್ಬೇಕು? ಯಾತ್ರಾ ಸ್ಥಳಕ್ಕೆ ಸೂಚನಾ, ಯಾತ್ರಾ ಸ್ಥಳಕ್ಕೋ ಸೂಚನಾ. ನಾವು ಟೂರಿಗೆ ಹೋಗ್ಬೇಕಂತ ಇದೀನಿ, ಯಾವ ಕಡೆ ಹೋಗುವ ಅಂತ ಹೇಳಿ ನಾವು ಮನೆಯಲ್ಲೆಲ್ಲ ಕೂತ್ಕೊಂಡು ಫಸ್ಟ್ ಪ್ಲಾನಿಂಗ್ ಮಾಡ್ಕೊಂತೀವಿ ನಾವಲ್ವಾ. ಯಾವ ಕಡೆ ಹೋಗೋಣ? ಏನ್ ಮೈಸೂರು ಕಡೆ ಹೋಗೋಣ? ಏನ್ ಬಾಂಬೆ ಕಡೆ ಹೋಗೋಣ? ಡೆಲ್ಲಿ ಕಡೆ ಹೋಗೋಣ? ಹಾ, ಎಲ್ಲೂ ಬೇಡ, ದುಬೈ ಕಡೆ ಹೋಗೋಣ? ಎಲ್ಲಿ ಹೋಗೋಣ ನಾವು? ಇಂಡಿಯಾಕ್ ಹೋಗೋಣ? ಔಟ್ ಆಫ್ ಕಂಟ್ರೀಸ್ಗೆ ಹೋಗಿದ್ರೆ ಬೇರೆ ಕಡೆ ಹೋಗೋಣ? ಎಲ್ಲಿ ಹೋಗೋಣ? ಸಿಂಗಾಪುರಿಗೆ ಹೋಗೋಣವಾ? ಎಲ್ಲಾದ್ರೂ ನಾವು ಪ್ಲಾನಿಂಗ್ ಹಾಕೊಂಡಿರ್ತೀವಿ. ನಮ್ಮ ಫಸ್ಟ್ ಪ್ಲೇಸ್, ನೇಮ್ ಆಫ್ ದ ಪ್ಲೇಸ್ ನಾವು ಚೂಸ್ ಮಾಡ್ಕೊಂತೀವಿ ಎಲ್ಲಿ ಹೋಗ್ಬೇಕು ನಾವು ಅಂತ ಹೇಳಿ ಅಲ್ವಾ. ಅದನ್ನೇ ತಿರ್ಗಾ ಮುರುಗಾ ಪ್ಯಾಂಟ್ಸ್ ಇದಾವೆ, ನೀವು ಸರಿಯಾಗಿ ನೋಡಿಕೊಂಡು ಯೋಚನೆ ಮಾಡಿ ಪ್ಯಾಂಟ್ಸ್ ಅನ್ನ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾನೆ. ನಾನು ಪ್ಯಾಂಟ್ಸ್ ಅಲ್ಲೇ ಮಾಡಿದೀನಿ ನೋಡಿ ಪ್ಯಾಂಟ್ಸ್. ಯಾತ ಸ್ಥಳ ಕೋ ಚುನ್ನ ಅಲ್ವಾ, ನಾವು ಯಾವ ಕಡೆ ಹೋಗ್ತಿದ್ದೀವಿ ಅಂತ ಹೇಳಿ ನಾವು ಫಸ್ಟ್ ಚೂಸ್ ಮಾಡ್ಕೋಬೇಕು, ಯಾವ ಕಡೆ ಹೋಗ್ಬೇಕು ಅಂತ ನಾವು ನಿರ್ಧರಿಸ್ಕೋಬೇಕು ಅಲ್ವಾ. ಸೆಕೆಂಡ್ ಒನ್, ಬಸ್ ಯಾ ರೈಲ್ ಮೇ ಆರಕ್ಷಣಾಕಿ ವ್ಯವಸ್ಥಾ ಕರ್ಲೇನಾ. ಹಾ, ಬಸ್ ಯಾ ಟ್ರೈನ್ ಮೇ, ನಾವು ಯಾವ್ದ್ರಲ್ಲಿ ಹೋಗ್ಬೇಕು? ಏನ್ ಬಸ್ಸಲ್ಲಿ ಹೋಗ್ಬೇಕಾ? ಏನ ಟ್ರೈನಲ್ಲಿ ಹೋಗ್ಬೇಕಾ? ಅಥವಾ ನಮ್ಮ ಓನ್ ವೆಹಿಕಲಲ್ಲಿ ಹೋಗ್ಬೇಕಾ ಅಂತ ಹೇಳಿ ನಾವು ತೀರ್ಮಾನ ಮಾಡ್ಕೋಬೇಕು ಫಸ್ಟ್. ಯಾವ್ದ್ರಲ್ಲಿ ಹೋಗೋಣ ಅಲ್ವಾ, ಯಾವ್ದ್ರಲ್ಲಿ ಹೋಗಿದ್ರೆ ನಮ್ಗೆ ಅನುಕೂಲ ಆಗುತ್ತೆ? ನಾವು ಬಸ್ಸಲ್ಲಿ ಹೋಗ್ಬೇಕು ಅಥವಾ ಟ್ರೈನಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ ಮೊದಲೇ ರಿಸರ್ವೇಷನ್ ಸೀಟು ಬುಕ್ ಮಾಡೋಣ, ರಿಸರ್ವೇಷನ್ಗೆ ಬುಕ್ ಮಾಡೋಣ ನಾವು ಅಂತ ಹೇಳಿ ನಾವು ಪ್ಲಾನಿಂಗ್ ಮಾಡ್ಕೊಡ್ತೀವಿ ಅಲ್ವಾ. ಆರಕ್ಷಣಾಕಿ ವ್ಯವಸ್ಥೆ ಕರ್ಲೇನಾ, ನಾವು ರಿಸರ್ವೇಷನ್ ಬುಕ್ ಮಾಡ್ತೇವೆ ಅಲ್ವಾ. ಹಾ, ನಂತರ ಅಲ್ಲಿ ಎಲ್ಲಿ ಉಳ್ಕೊಳ್ಳೋದು? ಅಲ್ಲಿ ನಮಗೆ ಫ್ಯಾಮಿಲಿ ಟೂರ್ ಅಂತ ಹೇಳಿ ನಮಗೆ ಅನುಕೂಲ ಆಗುವಂತಹ ಸ್ಥಳ ಎಲ್ಲಿದೆ? ಯಾವ ಹೋಟ್ಲಲ್ಲಿ ಚೆನ್ನಾಗಿದೆ, ಅನುಕೂಲವಾಗಿದೆ, ಹೆಣ್ಮಕ್ಳು ಉಳಿಯುವಂತಹ ಜಾಗನ ಅದು? ಅಲ್ಲಿ ಕ್ಲೀನ್ನೆಸ್ ಇದಾವ? ಅಲ್ಲಿ ಚೆನ್ನಾಗಿದಾವ? ಅಲ್ಲಿ ಸೆಕ್ಯೂರಿಟಿ ಇದೆಯಾ? ಅಲ್ಲಿ ನೋಡ್ಬೇಕು ನಮಗೆ ಲೇಡೀಸ್ಗೆ ಅಲ್ಲಿ ಅನುಕೂಲವಾಗಿದೆಯಾ? ಯಾವ ತೊಂದರೆ ಇಲ್ವಾ? ಕ್ಲೀನ್ನೆಸ್ ಇದಾವ? ಸ್ಟ್ರಿಕ್ಟ್ ಇದೆಯಾ? ಎಲ್ಲಿ ನೋಡ್ಕೋಬೇಕು ಅಲ್ಲಿ ಚೆನ್ನಾಗಿದೆಯಾ? ಹೋಟೆಲ್ ನಮಗೆ ಇಷ್ಟವಾಗುತ್ತ ಅದು? ಹೋಟೆಲ್ ಸೆ ಸಂಪರ್ಕ್ ಕರ್ಕರ್ ಕಮ್ರಾ ನಿರ್ಧಾರಿ ಕರ್ನ ಅಲ್ವಾ. ಫಸ್ಟು ಹೋಟ್ಲಿಗೆ ನೋಡಬೇಕು ಯಾವ ಹೋಟೆಲ್ ಚೆನ್ನಾಗಿದೆ, ಅಲ್ಲಿ ಹೋದ್ರೆ ಚೆನ್ನಾಗಿರುತ್ತಾ ನಿರ್ಧಾರಿ ಕರ್ನ. ಹಾ, ನಾವು ಹೋಟ್ಲ್ ಫಸ್ಟ್ ಬುಕ್ ಮಾಡಬೇಕು. ಈ ಹೋಟ್ಲಲ್ಲಿ ಹೋದ್ರೆ ನಮಗೆ ಹೆಣ್ಮಕ್ಳಿಗೆ ಚೆನ್ನಾಗಿ ಅನುಕೂಲ ಇದೆ, ಅಲ್ಲಿ ಹೋಗ್ಬೋದು, ಅಲ್ಲಿ ಸೇಫ್ ಇದೆ, ಹೋಗ್ಬೋದು, ಚೆನ್ನಾಗಿದೆ, ಕ್ಲೀನ್ನೆಸ್ ಇದೆ ಅಂತ ಹೇಳಿ ನಾವು ಸೇಫ್ಟಿಯನ್ನು ನೋಡಿಕೊಂಡು ನಾವು ಹೋಟ್ಲ್ ಬುಕ್ ಮಾಡಬೇಕು ಅಲ್ವಾ. ಚುಟ್ಟಿಲೇನ ಇಷ್ಟೆಲ್ಲ ನಾವು ಪ್ಲಾನಿಂಗ್ ಮಾಡಿಕೊಂಡು ಚುಟ್ಟಿಲೇನ ನಾವು ಸ್ಟೂಡೆಂಟ್ಸ್ ಆದರೆ ನಮ್ಮ ಸ್ಕೂಲಲ್ಲಿ ನಮ್ಮ ಟೀಚರ್ಸ್ಗೆ ನಮ್ಮ ಪ್ರಿನ್ಸಿಪಾಲ್ ಸಾಹೇಬರಿಗೆ ಎಲ್ಲ ಕೇಳಿಕೊಂಡು ನಾವು ಅಲರ್ಟ್ ಆಗಿರಬೇಕು. ಕ್ಲಾಸ್ ಟೀಚರ್ಗೆ ಪರ್ಮಿಷನ್ ತಗೊಂಡು ಪ್ರಿನ್ಸಿಪಾಲ್ ಸರ್ ಹತ್ರ ಪರ್ಮಿಷನ್ ತಗೊಂಡು ನಾವು ಚುಟ್ಟಿ ಮಾಂಗ್ನ ಅಲ್ವಾ. ಚುಟ್ಟಿ ಮಾಂಗ್ನ
ಅಂದ್ರೆ ನಾವು ರಜೆ ತಗೋಬೇಕು, ಎಷ್ಟು ದಿನ ನಾವು ಹೋಗ್ತಾ ಇದೀವಿ, ಎಷ್ಟು ದಿನ ನಮ್ಗೆ ರಜೆ ಕೊಡಿ ಅಂತ ಹೇಳಿ ಕೇಳಬೇಕು. ಅವರು ಕೊಟ್ಟತಾನೆ ಓಕೆ ಬೇಡ, ಏನಾದ್ರು ಟೆಸ್ಟ್ ಅಥವಾ ಏನಾದ್ರು ಇಂಪಾರ್ಟೆಂಟ್ಸ್ ಕ್ಲಾಸಸ್ ಇದ್ರೆ ಬೇಡ ಅಂತಾರೆ, ಅವರು ಕ್ಯಾನ್ಸಲ್ ಅಲ್ವಾ. ಅದಕ್ಕೆ ಚುಟ್ಟಿ ಇದೆ ನಾವು ಫಸ್ಟ್ ಅವರೆಲ್ಲ ಮನೆಯಲ್ಲೆಲ್ಲ ತೀರ್ಮಾನ ಮಾಡ್ಕೊಳ್ಳಿ, ನಾವು ಮಾತ್ರ ಚುಟ್ಟಿ ತಗೋಬೇಕಾ ಅಥವಾ ಡ್ಯೂಟಿಯಲ್ಲಿದ್ದರು ಫ್ಯಾಮಿಲಿ ಮೆಂಬರ್ಸ್ ಇರ್ತಾರಲ್ಲ ಹೆಡ್ ಆಫ್ ದ ಫ್ಯಾಮಿಲಿ ಅವರು ಅವ್ರ ಡ್ಯೂಟಿಯಲ್ಲಿ ರಜೆ ತಗೋಬೇಕಾ, ಅದಕ್ಕೆ ಚುಟ್ಟಿ ಇಲ್ಲೇನ. ನೆಕ್ಸ್ಟ್ ಕಪಡೆ ಸಾಮಾನ್ ಬಾಂಧಲೇನ, ನಮ್ಮ ಲಗೇಜ್ ಅನ್ನ ಪ್ಯಾಕ್ ಮಾಡ್ಕೋಬೇಕು ಲಾಸ್ಟ್ಗೆ ಇಲ್ವಾ. ಎಲ್ಲ ಇದೆಲ್ಲ ವ್ಯವಸ್ಥೆ ಆದ್ರೆ ನಮ್ಮ ಲಗೇಜ್ ಅನ್ನ ಪ್ಯಾಕ್ ಮಾಡ್ಕೋಬೇಕು, ತಿಂಡಿ ತಿನಿಸು ಮಾಡ್ಕೋಬೇಕು, ಅಂದ್ರೆ ಎಲ್ಲ ಸಿಗುತ್ತೆ ಆದ್ರೂ ಮನೆ ತಿಂಡಿ ತಿನ್ಬೇಕು ಅಂತ ಹೇಳಿ ಆಸೆ ಇರುತ್ತಲ್ವಾ. ಅದರಲ್ಲಿ ನಾವು ತಯಾರು ಮಾಡ್ಕೋಬೇಕು, ಹೋಟೆಲ್ಲಿ ಎಲ್ಲ ಸಿಗುತ್ತೆ, ಹೋಟ್ಲು ತಿಂಡಿ ತಿಂದೇ ಇರೋರು ಇರ್ತಾರೆ ಅಲ್ವಾ, ಹೋಟ್ಲು ತಿಂಡಿ ತಿಂದೇ ಇರೋರು ಇರ್ತಾರೆ ಎಷ್ಟು ಜನ. ಅದಕ್ಕೆ ಅವರು ಮನೆಯಲ್ಲೇ ತಯಾರು ಮಾಡ್ಕೊಂಡು ಹೋಗ್ತಾರೆ. ಕಪಡೆ ಸಾಮಾನ್ ಬಾಂಧಲೇನ, ಅವರು ಬಟ್ಟೆ ಲಗೇಜ್ ಪ್ಯಾಕ್ ಮಾಡಿಕೊಂಡು ಹೋಗ್ಬೇಕು ಸರಿನಾ. ಇಷ್ಟೆಲ್ಲ ಪ್ಲಾನಿಂಗ್ ನಾವು ಮಾಡ್ಕೋಬೇಕು. ಹಾ, ಏತ್ನೇದ್ ನೋಡಿ, ಚಿರಾಪುಂಜಿ ಮೇನು, ಚಿರಾಪುಂಜಿ ಮೇ ಸಾಲ್ ಭಾರ್ ವರ್ಷ ಹೋತಿ ರೀತಿ ಹೇ, ವರ್ಷ ಪ್ರಕೃತಿ ಕಿ ಅನುಪಮ ಭೇಟ್ ಹೈ, ಇಸಿ ಪ್ರಕಾರ ಪ್ರಕೃತಿ ಕೆ ಕುಚ್ ಅನ್ಯ ದೇನ್ ಅಲ್ವಾ. ಚಿರಾಪುಂಜಿ ಮೇ ಬಹುತ್ ಅಧಿಕ ಬಾರಿಶ್ ಹೋತಿ ಹೇ, ಬಾರಿಶ್ ಅಧಿಕ ವರ್ಷ ಹೋತಾ ಹೈ, ಇಸ್ಮೇ ಭಗವಾನ್ ದಿಯಾ ಹವಾ ದೇನ್ ಅನ್ಮೋಲ್ ದೇನ್, ಅಂದ್ರೆ ನಮ್ಗೆ ಅನುಪಮ್ ಅನುಪಮ್ ಅಂದ್ರೂ ಒಂದೇ, ಅನ್ಮೋಲ್ ಅಂದ್ರೂ ಒಂದೇ, ನಮ್ಗೆ ಪ್ರಕೃತಿ ಕೊಟ್ಟಿರುವಂತ ಅನ್ಮೋಲ್ ಅಂದ್ರೆ ಮೌಲ್ಯ, ನಾವು ಬೆಲೆ ಕಟ್ಟಲಾರದಂತಹ ನಮ್ಗೆ ಪ್ರಕೃತಿ ಸಾಕಷ್ಟು ನಮ್ಗೆ ಸಂಪತ್ತನ್ನ ಕೊಟ್ಟಿದೆ. ಬೇಂಟ್ ದಿ ಹೈ ಇಸಿ ಪ್ರಕಾರ ಪ್ರಕೃತಿ ಕೆ ಕುಚ್ ಅನ್ಯ ದೇನ್ ದೇಖೋ ಕೊನ್ ಕೊನ್ಸೆ ಹೇ, ಜಲ್ ಪ್ರಪಾತ್ ಜಲ ನೋಡಿ, ನಮ್ಗೆ ಎಲ್ಲಿ ನೋಡಿದ್ರು ನೀರೇ ನೀರು, ಎಲ್ಲಿ ನೋಡಿದ್ರು ನೀರು, ಎಲ್ಲಿ ನೋಡಿದ್ರು ನದಿಗಳು ಸಮುದ್ರಗಳು ಸಾಗರಗಳು ಅಲ್ವಾ, ಮತ್ತೆ ಕೆರೆಗಳು, ಎಲ್ಲ ಕಡೆ ನೋಡಿದ್ರು ನಾವು ನೀರು, ಪ್ರಪಾತ ಜಲಪಾತಗಳು, ಸುಂದರವಾಗಿರುವಂತಹ ಜಲಪಾತಗಳು ನಮ್ಗೆ ನೋಡಕ್ಕೆ ಪ್ರಕೃತಿ ತಾಯಿ ನಮ್ಗೆ ಇಷ್ಟಕ್ಕೊಂದು ಇದು ಮಾಡ್ಕೊಟ್ಟಿದಾರಲ್ವಾ, ನಮ್ಗೆ ಪುಣ್ಯ ಮಾಡ್ಕೊಟ್ಟಿದ್ದಾರೆ ದೇವರು ಈ ಭಾರತ ದೇಶದಲ್ಲಿ ಅಥವಾ ಅದರಲ್ಲೂ ಕರ್ನಾಟಕದಲ್ಲಂತೂ ನಮ್ಗೆ ಹುಟ್ಟಿಸಿ ನಮ್ಗೆ ತುಂಬಾ ನಾವು ಪುಣ್ಯ ಮಾಡಿದ್ವಿ ಅಂದ್ರೆ ತುಂಬಾ ಬ್ಯೂಟಿ ಆಫ್ ನೇಚರ್, ತುಂಬಾನೇ ಬ್ಯೂಟಿ ಆಗಿದೆ ನಮ್ಮ ನಾಡಾಗಲಿ ನಮ್ಮ ಭಾರತ ದೇಶವಾಗಲಿ, ತುಂಬಾನೇ ಬ್ಯೂಟಿ ಆಗಿದೆ ಅಲ್ವಾ. ತುಂಬಾ ವೆರಿ ಬ್ಯೂಟಿಫುಲ್ ಪ್ಲೇಸ್, ನಮ್ಮ ದೇಶ ಬಿಟ್ಟು ನಮ್ಮ ನಾಡು ಬಿಟ್ಟು ನಮ್ಗೆ ಎಲ್ಲೂ ಸಹ ಇರಕ್ಕಾಗಲ್ಲ, ಎಲ್ಲೂ ಸಹ ಇರಕ್ಕಾಗಲ್ಲ ನಮ್ಗೆ ನಿಜ, ಎಲ್ಲೂ ಸಹ ಇರಕ್ಕಾಗಲ್ಲ, ನಾವು ಇರುವಂತಹ ಸ್ಥಳವೇ ನಮ್ಗೆ ಸೇಫ್ ಅನ್ಸುತ್ತೆ. ಜಲ್ಧಾರ ನೋಡಿ, ಜಲ್ಧಾರ ಜಲಾಶಯ ಜಲ್ ಕಮಲ್ ಇದೆಲ್ಲ ನಮ್ಗೆ ಪ್ರಕೃತಿ ನಮ್ಗೆ ಕೊಟ್ಟಿರುವಂತಹ ಕಾಣಿಕೆಗಳು. ಜಲ್ಧಾರ ಎಲ್ಲ ಜಲಧಾರೆಗಳು ಮತ್ತೆ ಜಲಾಶಯಗಳು ಕೊಟ್ಟಿದ್ದಾನೆ. ಜಲ್ ಕಮಲ್ ಎಲ್ಲ ಜಲದಲ್ಲಿ ಕಮಲಗಳು ಹೊರಳ್ತಾ ಇದಾವೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಕಮಲದ ಹೂ, ಪಿಂಕ್ ಮತ್ತು ವೈಟ್ ಎಲ್ಲ ಕೆರೆಗಳಲ್ಲಿ, ಮತ್ತೆ ಝೀಲೋಂಕೆ ಕೀಚಡೊಮೆ ಕಮಲ್ಕೆ ಫೂಲ್ ಕಿಳ್ತೇವೆ, ಬಹುತ್ ಖೂಬ್ಸೂರತ್ ಕಮಲ್ಕೆ ಫೂಲ್ ಹಮ್ಕೋ ದಿಖಾಯಿ ದೇತೆ ರೇತೆ ಹೇ ಅಲ್ವಾ. ಕಮಲದ ಹೂ ಇಷ್ಟು ಚೆನ್ನಾಗಿ ಅರಳಿರ್ತವೆ ನಮ್ಗೆ ಇಷ್ಟು ಸಂತೋಷ ಮಾಡುತ್ತೆ ನೋಡಿದ್ರೆ ಅಲ್ವಾ, ಕಿತ್ಕೋಬೇಕು ಅನ್ಸುತ್ತೆ ನೋಡಿದ್ರೆ. ಜಲ್ ಸರೋವರಗಳು ಕೂಡ ಕೊಟ್ಟಿದ್ದಾರೆ ಪ್ರಕೃತಿ ನಮ್ಗೆ ಇಷ್ಟೆಲ್ಲ ಕೊಟ್ಟಿದೆ. ನೈನ್ತ್ ಮೇನ್ ನೋಡ್ಕೊಳ್ಳಿ, ನೈನ್ತ್ ಮೇನ್ ಏನಪ್ಪ, ಸಂಕೇತ್ ಬಿಂದುವೋ ಕೆ ಆಧಾರ್ ಪರ್ ಅಪ್ನಿ ಕಿಸಿ ಯಾತ್ರಾ ಕಾ ವರ್ಣನ್ ಕೀಜಿಯೇ, ನೀವೆಲ್ಲಿಗಾದ್ರೂ ಯಾತ್ರೆಗೆ ಹೋಗಿದ್ರಾ ನೈನ್ತ್ ಮೇನ್ ಮಾತ್ರ ನೀವೇ ಬರ್ಕೊಳ್ಳಿ, ಯಾಕಂದ್ರೆ ನೀವ್ ಎಲ್ಲಿಗಾದ್ರೂ ಯಾತ್ರೆಗೆ ಹೋಗಿದ್ರಾ, ಕಹಾ ಗಯಥೆ ಎಲ್ಲಿಗೆ ಹೋಗಿದ್ರಿ ನೀವು, ಕಿಸ್ಕೆ ಸಾಥ್ ಗಯಥೆ ಯಾರ ಜೊತೆ ಹೋಗಿದ್ರಿ, ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಹೋದ್ರಾ ಅಥವಾ ಫ್ಯಾಮಿಲಿ ಟೂರಿಗೆ ಹೋಗಿದ್ರಾ, ಯಾರ ಜೊತೆ ಹೋಗಿದ್ರಿ ನೀವು ಬರೀರಿ. ಕಬ್ ಗಯಥೆ ಯಾವಾಗ ಹೋಗಿದ್ರಿ, ಕೈಸೆ ಗಯಥೆ ಯಾರ್ದ್ರಲ್ಲಿ ಹೋಗಿದ್ರಿ, ಉಸ್ ಸ್ಥಾನ ಮೇ ಕ್ಯಾ ಕ್ಯಾ ದೇಖಾ ಅಲ್ಲಿನ ಪ್ಲೇಸ್ ಅಲ್ಲಿ ನೀವು ಹೋಗಿದ್ದ ಯಾವ್ಯಾವ ಯಾತ್ರಾ ಸ್ಥಳಗಳು ನೀವು ನೋಡಿದ್ರಿ, ಕೋಯಿ ವಿಶೇಷ ಅನುಭವ ಎದ್ದು ವಾಕ್ಯ ಮಿಡಿಕೋ, ಅದ್ರ ನೀವು ಯಾವ ಊರಿಗೆ ಹೋಗಿದ್ರಿ ಆ ಊರಿನ ಸ್ಪೆಷಾಲಿಟಿ ಒಂದೆರಡು ವಾಕ್ಯಗಳಲ್ಲಿ ಬರೆಯಿರಿ, ಎಲ್ಲಿ ಹೋಗಿದ್ರಿ ನೀವು ಅದರ ಬಗ್ಗೆ ಸ್ವಲ್ಪ ಒಂದೆರಡು ಮೂರು ವಾಕ್ಯದಲ್ಲಿ ವರ್ಣನೆ ಮಾಡಿ ಸರಿನಾ. ಬೇರೆ ಬೇರೆ ತರ ಹೋಗಿರ್ತೀರ ನೀವು ಬೇರೆ ಬೇರೆ ಕಡೆ, ಅಲ್ಲಿನ ಸ್ಪೆಷಾಲಿಟಿ ಬೇರೆ ಬೇರೆ ತರ ಇರುತ್ತೆ, ಅದಕ್ಕೆ ನಂಬರ್ಸ್ ಇಲ್ಲ ನೀವು ಬರೀರಿ. ನೈನ್ತ್ ಮೇನ್ ಸರಿನಾ, ಹಾ ಟೆಂತ್ ಮೇನ್ ನೋಡಿ, ಚಿರಾಪುಂಜಿ ಮೇ ಸಾಲ್ ಭಾರ್ ವರ್ಷ ಹೋತಿ ಹೇ,
इसी इसे अतिवृष्टि कहते हैं। इसी प्रकार कहीं कहीं पर वर्ष ऋतु भर भी नहीं होती, इसे अनावृष्टि कहते हैं। हाँ लोड़ी, चिरापुंजी लिए साल भर, चिरापुंजी में साल भर वर्ष होती है, वर्षवेड़ी चिरापुंजी मल आगते अदे अतिवृष्टि अंत करती। स्थल मलगालू कूड़ा मा आगल अदे अनावृष्टि अंत करती। अनावृष्टि अतिवृष्टि अतिवृष्टिया नमेंगे प्रयोजन, अनावृष्टिया नमेंगे प्रयोजन नोड़ी। अतिवृष्टि से अतिवृष्टिको हरा भरा रखता है। यू मा नोड़े तुम्बे ब्यूटी आफ् नेचर, ब्यूटी तुम्बे नेचर नम पिसर तुम अच्छे अल्वा नोड़े तुम्बे खुशी आगते नोड़े अल्वा तुम्बे खुशी आगे नोड़े एल कड़े हर भर एल कड़े अच्छा हसी वातावरण नोड़े नम मन तुम्बे सतोषमय अमर दिल्ली बहुत फूलन समत ಅಮರ ದಿಲ್ಲಿ ಪೂಲಿನ ಸಮಾತ ಅಂದ್ರೆ ತುಂಬಾನೇ ಸಂತೋಷವಾಗಿರುವಂತಹ ನಮ್ಮ ಮನಸ್ಸಿಗೆ ತುಂಬಾ ಉಲ್ಲಾಸವನ್ನು ಉಂಟು ಮಾಡುತ್ತೆ ಅಲ್ವಾ ಅಚ್ಚ ಹಸಿರು ನೋಡಿದ್ರೆ ಬೇಜಾರಾಗುತ್ತಾ ಮತ್ತೆ ತುಂಬಾ ಸಂತೋಷ ಆಗುತ್ತೆ ಅತಿವೃಷ್ಟಿ ಅದು ಆಪೋಸಿಟ್ ನೋಡಿ ಅನಾವೃಷ್ಟಿ ಸುಖಾಪನ್ ಎಲ್ಲಿ ನೋಡಿದ್ರು ಎಲ್ಲ ಒಡೆದಿರುವಂತಹ ಏನೋ ಇದು ಬರಗಾಲ ಬಂದಿದ್ದೇನು ಡ್ರಾಟ್ ಬಂದಿದ್ದೇನು ಅನ್ಬೇಕು ಬರಗಾಲ ಬಂದಿದ್ದೇನು ಅನ್ಬೇಕು ಅಷ್ಟು ಎಲ್ಲ ಕಡೆ ಎಲ್ಲ ಒಣಗೋಗಿರುವಂತಹ ವಾತಾವರಣ ನೋಡಿದ್ರೆ ಮನಸ್ಸಿಗೆ ಬೇಜಾರಾಗುತ್ತೆ, ಮನಸ್ಸಿಗೆ ತುಂಬ ನೋವನ್ನುಂಟು ಮಾಡುತ್ತೆ, ಅಳುನೇ ಬಂದ್ಬಿಡುತ್ತೆ, ತುಂಬ ದುಃಖ ಆಗುತ್ತೆ ನೋಡ್ಲಿಕ್ಕೆ ಅಲ್ವಾ. ಅತಿವೃಷ್ಟಿ ಮತ್ತು ಅನಾವೃಷ್ಟಿ, ಅತಿವೃಷ್ಟಿಗೆ ನೋಡಿದ್ರೆ ಸಂತೋಷವಾಗುತ್ತೆ, ಅನಾವೃಷ್ಟಿಗೆ ನೋಡಿದ್ರೆ ದುಃಖವಾಗುತ್ತೆ. ಹಾ ಗುಡ್ಡು ದೇಖೋ, ಆಮೇಲೆ ಸೆಕೆಂಡ್ ವನ ಅತಿವೃಷ್ಟಿಗೆ ಅವರು ಅನಾವೃಷ್ಟಿಗೂ ದೇಖೋ. ಠಂಡೋ ಠಂಡಿ ತಂಪಾದ ಹಚ್ಚ ಹಸಿರು ಬೆಳೆದಿರುವಂತಹ ಈ ವಾತಾವರಣಕ್ಕೋಗಿ ತಂಪಾದ ಗಾಳಿ ಬೀಸುತ್ತೆ ಅಲ್ವಾ. ತಂಪಾದ ಗಾಳಿ ಮನಸ್ಸಿಗೆ ತುಂಬ ಸಂತೋಷವನ್ನು ನೀಡುತ್ತೆ. ತಂಪಾದ ಗಾಳಿ ಗಿಡ ಮರಗಳಿಂದ ತಂಪಾದ ಗಾಳಿಯನ್ನು ಬೀಸುತ್ತೆ. ಶುದ್ಧ ಗಾಳಿ, ಶುದ್ಧ ಹವಾ ಆತಿ ಹೇ ವಹಾಂ ಪರ್ ಅವ್ರ ಯಹಾ ಗರ್ಮಿಕ ಸುಖ ಸುಖ ಪರಿಸರ ಮೇ ಬಹುತ್ ಗರ್ಮಿ ಹೋತಿ ಹೇ. ಎಲ್ಲಿ ನೋಡಿದ್ರು ಬೇಸಿಗೆ, ಎಲ್ಲಿ ನೋಡಿದ್ರು ಬಿಸಿಲು, ಎಲ್ಲಿ ನೋಡಿದ್ರು ಒಣಗಿರುವಂತಹ ಇದು ಗಿಡ ಮರಗಳು, ಅಲ್ಲಿ ನೋಡಿದ್ರೆ ತುಂಬಾ ಧಗ ಧಗ ಉರಿಯುತ್ತಿರುವ ಬಿಸಿಲು ನೋಡಕ್ಕೆ ಒಂದ್ ಸ್ವಲ್ಪ ಹೊತ್ತಿರಕ್ಕಾಗಲ್ಲ. ತುಂಬಾನೇ ಬಿಸಿಲು, ತುಂಬಾನೇ ಬಿಸಿಲಿನ ತಾಪ ಆಗಿರುತ್ತಲ್ಲಿ. ಪಾನಿ ಹಿ ಪಾನಿ ಈ ಕಡೆ ಅತಿವೃಷ್ಟಿಯಲ್ಲಿ ಎಲ್ಲಿ ನೋಡಿದ್ರು ನೀರಾದ್ರೆ ನೀರು, ಎಲ್ಲ ಕಡೆ ನೀರು. ಇಲ್ಲಿ ಪಾನೀಕ ಅಭಾವ್, ಇಲ್ಲಿ ಕುಡಿಯಕ್ಕೂ ಸಹ ನೀರಿಲ್ಲದೆ ಗಂಗಾಲಾಗಿದ್ದಾರೆ ಜನರು. ದೂರ ದೂರದಿಂದ ಬೆಟ್ಟ ಗುಡ್ಡಗಳಲ್ಲಿ ಹತ್ಕೊಂಡು ಇಳ್ಕೊಂಡು ಅಲ್ಲಿಂದ ದೂರ ದೂರ ಹೋಗಿ ನೀರೆಲ್ಲ ತಗೊಂಡು ಬಂದು ಕುಡಿತೀರಿ. ಕುಡಿಯಕ್ಕೂ ಸಹ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಕೂಡ ಇಲ್ಲ, ಅಷ್ಟು ಅಭಾವ ಇದೆ ಇಲ್ಲಿ ನೀರಿನ ಅಭಾವ ಇದೆ ಇಲ್ಲಿ. ಪಾನೀಕ ಅಭಾವ್ ಹೈ ಪಾನಿ ಹಿ ಪಾನಿ. ಇಲ್ಲಿ ಅತಿವೃಷ್ಟಿಯಲ್ಲಿ ನೀರಂದ್ರೆ ಎಲ್ಲ ಕಡೆ ನೀರು, ಇಲ್ಲಿ ಅನಾವೃಷ್ಟಿಯಲ್ಲಿ ಪಾನಿಕ ಅಭಾವ ಬಹುತ್ ಪಾನಿಕ ಕಮ್ಮಿ ಹೈ ವಹಾಂ ಪರ್ ಬಹುತ್ ಅಭಾವ ಹೈ. ಹಾ ನೋಡಿ ಚುಟ್ಕುಲ, ಚುಟ್ಕುಲ ಅಂತ ಹೇಳಿದ್ರೆ ಜೋಕ್ಸ್ ಅಂತ ಹೇಳಿ, ಜೋಕ್ಸ್ ಇದೆಯಲ್ಲ ನೀವು ಬರ್ಕೊಳ್ಳಿದು. ಹಾ ಇಲ್ಲಿ ನೋಡಿ ಟ್ವೆಲ್ತ್ ಮೇನ್ ಅನುರೂಪತ, ಅನುರೂಪತ ಅನುರೂಪತ ನೋಡ್ಕೊಳ್ಳಿ. ಕರ್ನಾಟಕ ಬೆಂಗಳೂರು, ಮೇಘಾಲಯ ಶಿಲಾಂಗ್. ಕರ್ನಾಟಕ ರಾಜಧಾನಿ ಬೆಂಗಳೂರು ಹೇನಾ, ಐಸಾ ಹಿ ಮೇಘಾಲಯ ರಾಜಧಾನಿ ಶಿಲಾಂಗ್ ಹೈ ಅಲ್ವಾ. ರಾಜಸ್ಥಾನ ರೇತ್ಕ ಪ್ರದೇಶ, ರಾಜಸ್ಥಾನ ಮರಳು ಪ್ರದೇಶ, ಮೇಘಾಲಯ ವರ್ಷಕ ಪ್ರದೇಶ. ರಾಜಸ್ಥಾನ ಮರಳು ಗಾಳಿನ ಪ್ರದೇಶ ಆದ್ರೆ ಮೇಘಾಲಯ ವರ್ಷ ಅಂದ್ರೆ ಮಳೆಯ ಪ್ರದೇಶ ಅಲ್ವಾ. ವರ್ಷ ಅಂದ್ರೆ ಮಳೆಯ ಪ್ರದೇಶ, ಮಳೆ. ರಾಜಸ್ಥಾನ ರೇತ್ಕ ಪ್ರದೇಶ, ಮೇಘಾಲಯ ವರ್ಷಕ ಪ್ರದೇಶ. ಮಣಿಪುರ, ಇಂಫಾಲ್, ಬಾಂಗ್ಲಾದೇಶ್ ಢಾಕಾ. ಮಣಿಪುರ್ ಕಾ ರಾಜಧಾನಿ ಇಂಫಾಲ್ ಹೈ, ಬಾಂಗ್ಲಾದೇಶ್ ಕಾ ಢಾಕಾ ಹೈ ಅಲ್ವಾ. ನಾಂಗ್ವೇಮ್ ನೃತ್ಯ, ಬೆಹಡನ್ ಖಲಾಂ ಉತ್ಸವ್, ಇದು ನೃತ್ಯ ಆದ್ರೆ ಇದು ಉತ್ಸವ ಸರಿನಾ. ಭಾಷಾ ಜ್ಞಾನ ಇವೆಲ್ಲ ನಿಮ್ಗೆ ಅರ್ಥ ಆಗಲ್ಲ, ನೀವು ಬರ್ತಿರಲ್ಲ ಆವಾಗ ನಾನು
ಇದನ್ನೆಲ್ಲ ಡೀಪಾಗಿ ಮಾಡ್ತೇನೆ. ಸಾರಿ ಸಂಧಿ ಗ್ರಾಮರ್ಸ್ ಥ್ಯಾಂಕ್ಸ್. ಆದರೂ ಕೂಡ ನೀವು ಓದ್ಕೊಡಿ. ಹಾಂ ದೇಖೋ ಬಚ್ಚೋ ಆಜ್ ಮೈ ಕ್ಯಾ ಬೋಲೇ ಜಾ ರಹೀ ಹೂಂ ದೇಖೋ ಅಬ್ ಮೈ ಪೂರೇ ಪಾಂಚ್ ಪಾಂಚ್ ಛೇ ಛೇ ಪಾಠೋಂ ಕಾ ಆಪ್ಕೋ ನೋಟ್ಸ್ ತಯಾರ್ ಕರ್ಕೇ ಆಪ್ ತಕ್ ಭೇಜಿ ಹೂಂ. ವೋ ಸಭಿ ವೋ ಸಭಿ ಭೀ ಪಡ್ ಲೇ ಕರ್ ರಹೋ. ತುಮ್ ಸಭಿ ಸ್ಕೂಲ್ ಕೋ ಆಯೆ ಕೇ ಬಾದ್ ಮೈ ಅಭಿ ಭೀ ಅಭೀಚ್ ಆನ್ಲೈನ್ ಮ್ಯಾಚ್ ಮನೆ ಯೂನಿಟ್ ಟೆಸ್ಟ್ ಕರ್ತಿ ಥೀ ಲೇಕಿನ್ ಕರ್ ನಹೀ ಕರ್ತಿ ಕ್ಯೂಂಕಿ ಆಪ್ ಸಭಿ ದೇಖ್ ಕರ್ ಲಿಖತೆ ಹೈ ಘರ್ ಪರ್ ಬೈಠ್ ಕರ್ ದೇಖ್ ಕರ್ ಲಿಖತೆ ಹೈ ಇಸಿಲಿಯೇ ಆಪ್ ಪಡ್ ನಹೀ ಸಕ್ತೆ. ಇಸಿಲಿಯೇ ಆಪ್ ಸ್ಕೂಲ್ ಕೋ ಆನೆ ಕೇ ಬಾದ್ ಡೈಲಿ ಏಕ್ ಏಕ್ ಮೈ ಡೈಲಿ ಏಕ್ ಏಕ್ ನಹೀ ತೋ ದೋ ದಿನ್ ಕೇ ಬಾದ್ ಏಕ್ ಏಕ್ ಯೂನಿಟ್ ಟೆಸ್ಟ್ ಕರಾತಿ ಹೂಂ. ದೋ ದಿನ್ ಕೇ ಬಾದ್ ಅಥವಾ ಏಕ್ ದಿನ್ ಕೇ ಏಕ್ ಡೈಲಿ ಏಕ್ ಏಕ್ ಯೂನಿಟ್ ಟೆಸ್ಟ್ ಕರಾತಿ ಹೂಂ. ಇಸಿಲಿಯೇ ಆಪ್ ಸಭಿ ಪಡ್ ಲಿಖ ಕರ್ ಧ್ಯಾನ್ ಸೇ ಪಡ್ ಲೇ ಕರ್ ಆನಾ ಹೈ ಪಾಂಚೋ ಛೇ ಛೇ ಪಾಠೋಂ ಕಾ ಕ್ವಶ್ಚನ್ ಆನ್ಸರ್ ಲಿಖಾಯಿ ಹೂಂ ಮೈ. ಇಸ್ಮೇ ತೀನ್ ಪದ್ಯ ತೀನ್ ಗದ್ಯ ಹೈ. ಇಸ್ಮೇ ಪದ್ಯ ಮೇ ದೇಖೋ ಆಪ್ ಸಭಿ ಮೈ ಪೂರೇ ಲಿಖಾಯಿ ಹೂಂ. ಆಪ್ಕೋ ಧ್ಯಾನ್ ಸೇ ಪಡ್ ಲೇ ಕರ್ ಆಪ್ ಸಭಿ ತಯಾರ್ ಹೋಕರ್ ಆನಾ ಹೈ. ಜಬ್ ತಕ್ ಮೈ ಆಪ್ಕೋ ಕ್ಲಾಸ್ ನಹೀ ಲೇತಿ ಆಪ್ ಸಭಿ ಅಚ್ಛೆ ಸೇ ಪಡ್ ಲೇ ಕರ್ ತಯಾರ್ ಹೋಕರ್ ಆವೋ. ಹಾಂ ಆಪ್ ಸಭಿ ಕೋ ಪಡ್ ಲೇನೆ ಕರ್ ಛುಟ್ಟಿ ಛೋಡಿ ಹೂಂ ಪಡ್ ಲೇನೆ ಕರ್ ಛೋಡಿ ಹೂಂ ಘರ್ ಪರ್ ಬೈಠ ಕರ್ ಅಚ್ಛೆ ಸೇ ಪಡ್ ಲೇ ಕರ್ ಆವೋ. ಫಸ್ಟ್ ಸೆಮ್ ಹೈ. ಹಾಂ ಸಭಿ ಭೀ ತಯಾರ್ ಹೋಕರ್ ಆನಾ ಹೈ ಓಕೆನಾ. ಎಸ್ ಸಭಿ ಕೋ ಧನ್ಯವಾದ ಛಾತ್ರೋ ಸಭಿ ಕೋ ಧನ್ಯವಾದ.